In the last class, we discussed about a Chalky rearing and a late age rearing. In Chalky rearing, the worms, the two of first and second instar larva, they will be reared in the Chalky rearing. Whereas in late age rearing, the larva from third instar to fifth instar, they will be reared in the late age rearing. So in this class, we'll start with another topic, that is spinning of the cocoons and cocoon processing. In this cocoon processing, we will study about stifling and the reeling. So ee vandu larva na en madidvi, rear madidvi. Larva rear madinda enagutta, they will spin the silk thread around itself and they will make a cocoon. So cocoon aayitu, cocoon madadmele next en madadu, process enu, ಅದನ್ನು ಏನು ಅಂದರೆ ಈ ಕ್ಲಾಸಲ್ಲಿ ಸ್ಟಡಿ ಮಾಡೋಣ. ಸೊ ಫಸ್ಟ್ ಏನು ಅಂತಂದರೆ ಸ್ಪಿನ್ನಿಂಗ್ ಆಫ್ ದ ಕುಕೂನ್ಸ್, ಹೌ ದೀಸ್ ಬಾಂಬಿಕ್ಸ್ ಮೋರಿ ದೇ ಸ್ಪಿನ್ ದ ಕುಕೂನ್ಸ್. ಸೊ ಆಲ್ರೆಡಿ ವೆಲ್ ಸ್ಟಡಿಂಗ್ ಅಬೌಟ್ ದ ಬೇಸಿಕ್ ಫ್ಯಾಕ್ಟರ್ಸ್ ರಿಗಾರ್ಡಿಂಗ್ ದೀಸ್ ಬಾಂಬಿಕ್ಸ್ ಮೋರಿ, ವಿ ಹ್ಯಾವ್ ಸ್ಟಡೀಡ್ ಅಬೌಟ್ ದ ಕುಕೂನ್. ಸೊ ಇನ್ ದ ಮೌತ್ ರೀಸನ್ ವಿ ಸೀ ಅ ಸ್ಪಿನರೇಟ್. ಸೊ ದೀಸ್ ಸ್ಪಿನರೇಟ್ ಪ್ರೆಸೆಂಟ್ ಇನ್ ದ ರೈಪನ್ಡ್ ಲಾರ್ವಾ, they will start secreting a fluid like substances. So these fluid like substance, when it comes in contact with the air, it will become hardened, and these hardened part is called as a silk threads. So in this way, with the help of the spinnerets, they start spinning the silk threads around itself and make a cocoon. So as mature worms are a ripened worms, they will be mounted on a mountages. When they become ripened, so they will be kept in a mountages for the cocoon formation. For spinning the cocoon, they will be kept in a mountages. So these ripened larva are a ripened silkworms, they will be mounted on a mountages. They pass out the excreta for last. After the defecation, the worm starts spinning the cocoon. It anchors itself first to the mountages by oozing a tiny droplet of the silk fluid, which immediately hardens and stick to the mountages. So even though silkworm na enu mountages olagade naavu cocoon form madgodikka haaktivi, ಅಲ್ಲಿ ಏನು ಮಾಡುತ್ತಂದರೆ ಫಸ್ಟ್ ಈ ಒಂದು ಸಿಲ್ಕ್ ವಾಮ್ ಏನು ಮಾಡುತ್ತಂದರೆ ಇಟ್ ವಿಲ್ ಸಕ್ರೀಟ್ ಸಮ್ ಆಫ್ ದ ಡ್ರಾಪ್ಲೆಟ್ ಫ್ರಮ್ ದ ಹೈಫೋಫ್ಯಾರಿಂಗ್ಸ್. ಸೊ ದೀಸ್ ಟೈನಿ ಡ್ರಾಪ್ಲೆಟ್ ಇಟ್ ವಿಲ್ ಗೆಟ್ ಅಟ್ಯಾಚ್ ಟು ದ ಮೌಂಟೇಜ್. ಆಫ್ಟರ್ ಅಟ್ಯಾಚಿಂಗ್ ಟು ದ ಮೌಂಟೇಜ್ ಇಟ್ ಬಿಕಮ್ ಹಾರ್ಡನ್, ಸೊ ದ್ಯಾಟ್ ದೀಸ್ ಕುಕೂನ್ ವಿಲ್ ಬಿ attached first to the mountages. After attaching to the mountage, these silkworms, they start spinning the cocoon around the itself. Then swinging the anterior part of the body continuously, the silkworm draws out the silk fluid from the silk glands which lie on either side of the body. ಸೊ ಯಾವಾಗದು ಅಟ್ಯಾಚ್ ಆಗುತ್ತಾ ಅವಾಗ ಏನು ಮಾಡುತ್ತಂದರೆ ತನ್ನ ಹೆಡ್ ರೀಸನ್ ಏನು ಮಾಡುತ್ತಂದರೆ ಅದು ಕಂಟಿನ್ಯೂಯಸ್ ಆಗಿ ಮೂವ್ ಮಾಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಯಾವ ಥರ ಮೂವ್ ಆಗುತ್ತಾ ಅವಾಗಿಂದ ಏನಾಗುತ್ತಂದರೆ ಸ್ಪಿನರೇಟಿಂದ ಏನು ಒಂದು ಫ್ಲೂಯಿಡ್ ಲೈಕ್ ಸಬ್ಸ್ಟ್ಯಾನ್ಸು ರಿಲೀಸ್ ಆಗುತ್ತಾ ಹೋಗುತ್ತಾ, ಈ ಒಂದು ಫ್ಲೂಯಿಡ್ ಲೈಕ್ ಸಬ್ಸ್ಟ್ಯಾನ್ಸ್ ಏನಾಗುತ್ತಂದರೆ ಇಟ್ ವಿಲ್ ಗೆಟ್ ಹಾರ್ಡನ್ಡ್ ವೆನ್ ಇಟ್ ಕಮ್ ಇನ್ ಕಾಂಟ್ಯಾಕ್ಟ್ ವಿತ್ ದ ಏರ್. ದಿಸ್ ಈಸ್ ಹೌ ದ ಸಿಲ್ಕ್ ವಾರ್ಮ್ ವಿಲ್ spun the cocoon around itself. Silk fluid is excreted in minute quantities and hardens to form a long continuous silk filaments. Filament is spun in the shape of the inverted S. These silkworm, they will start spinning the silk threads in the form of the infinity or a S shape. ಅರ ಇನ್ವರ್ಟೆಡ್ ಎಸ್ ಶೇಪ್ ಒಳಗಡೆ ಏನು ಅಂದರೆ ಈ ಒಂದು ಸಿಲ್ಕ್ ವಾಮ್ಸ್ ಏನು ಅಂದರೆ ಸಿಲ್ಕ್ ಥ್ರೆಡ್ಸನ್ನು ಸ್ಪನ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾವೆ. ಇನ್ ದಿಸ್ ವೇ ಲೇಯರ್ಸ್ ಆಫ್ಟರ್ ಲೇಯರ್ಸ್ ಆಫ್ ಫಿಲಮೆಂಟ್ಸ್ ಆರ್ ಲೇಡ್ ಟು ಫಾರ್ಮ್ ದ ಕಾಂಪ್ಯಾಕ್ಟ್ ಶೆಲ್ ಆಫ್ ದ ಕುಕೂನ್. ಸೊ ವಿ ಕಂಟಿನ್ಯೂಸ್ಲಿ ಏನು ಅಂತಂದರೆ
ಆ ಒಂದು ಇನ್ಫಿನಿಟಿ ಶೇಪ್ ಅಥವಾ ಇನ್ವರ್ಟೆಡ್ ಎಸ್ ಶೇಪಲ್ಲಿ ಏನು ಅಂತಂದರೆ ಸ್ಪನ್ ಮಾಡ್ಕೊತ ಹೋಗಿ ಕುಕೂನನ್ನು ಫಾರ್ಮ್ ಮಾಡ್ತವೆ. ಆಫ್ಟರ್ ದ ಕಾಂಪ್ಯಾಕ್ಟ್ ಶೆಲ್ ಆಫ್ ದ ಕುಕೂನ್ ಇಸ್ ಫಾರ್ಮ್ಡ್, ದ ಶ್ರಿಂಕಿಂಗ್ ಲಾರ್ವಾ ಫೈನಲಿ ರ್ಯಾಪ್ಸ್ ಇಟ್ ಸೆಲ್ಫ್ ಇನ್ ಅ ಲೇಯರ್ ಆ್ಯಂಡ್ ಡಿಟ್ಯಾಚಸ್ ಇಟ್ ಸೆಲ್ಫ್ ಫ್ರಮ್ ದ ಶೆಲ್ ಟು ಟ್ರಾನ್ಸ್ಫಾರ್ಮ್ ಇನ್ ಟು ಅ ಪ್ಯೂಪಾ. ಸೊ ಇಲ್ಲೇನು ಕಂಪ್ಲೀಟು ಲೈಫ್ ಸೈಕಲಲ್ಲಿ ನೋಡಿದ್ದೀರಿ ನೀವು, ಕುಕೂನ್ ಒಳಗಡೆ ಏನಿರುತ್ತಾ ಲಾರ್ವಾ ಇರುತ್ತಾ, ಲಾರ್ವಾ ಒಳಗಡೆ ಆ ಒಂದು ಲಾರ್ವಾ ಏನು ಪ್ಯೂಪಾ ಅಲ್ಲಿ ಇರುತ್ತಲ್ಲ ಅದು ದೇ ವಿಲ್ ಅಂಡರ್ಗೋ ಅನದರ್ ಮೌಲ್ಟಿಂಗ್ ಇನ್ಸೈಡ್ ದ ಪ್ಯೂಪಾ ಆ್ಯಂಡ್ ದೇ ವಿಲ್ ಗೆಟ್ ಕನ್ವರ್ಟೆಡ್ ಇನ್ ಟು ದ ಲಾರ್ವಾ, ಸಾರಿ ದೇ ವಿಲ್ ಗೆಟ್ ಕನ್ವರ್ಟೆಡ್ ಇನ್ ಟು ಅ ಮೌತ್ಸ್. ಇಲ್ಲೇನಾಗುತ್ತಂದರೆ ಲಾಸ್ಟ್ ಆ ಒಂದು ಪ್ಯೂಪಾ ಒಳಗಡೆ ಒಂದು ಮೌಲ್ಟಿಂಗ್ ಆಗಿಬಿಟ್ಟು ಏನಂತಂದರೆ ಅವು ಮೌತ್ಸ್ ಆಗಿ ಕನ್ವರ್ಟ್ ಆಗ್ತವೆ. ದ ಪ್ರೋಸೆಸ್ ಆಫ್ ಸ್ಪಿನ್ನಿಂಗ್ ದ ಕುಕೂನ್ ಬೈ ವಾರ್ಮ್ಸ್ ಟೇಕ್ಸ್ ಪ್ಲೇಸ್ 1 to 2 days ಇನ್ ಕೇಸ್ ಆಫ್ ದ ಮಲ್ಟಿ ವೋಲ್ಟೈನ್ ಆ್ಯಂಡ್ 2 to 3 days ಇನ್ ಕೇಸ್ ಆಫ್ ದ ಯೂನಿ ವೋಲ್ಟೈನ್ ವಾರ್ಮ್ಸ್. ಸೊ ಮಲ್ಟಿ ವೋಲ್ಟೈನ್ ಏನು ಸಿಲ್ಕ್ ಮಾತ್ಸ್ ಇರ್ತಾವೆ, ಸಿಲ್ಕ್ ವಾರ್ಮ್ಸ್ ಇರ್ತಾವಲ್ಲ, ದೇ ವಿಲ್ ಟೇಕ್ ಮಿನಿಮಮ್ 1 to 2 days ಫಾರ್ ಅ ಕಂಪ್ಲೀಟ್ ಸ್ಪಿನ್ನಿಂಗ್ ಆಫ್ ದ ಕುಕೂನ್. ವೆರ್ ಆ್ಯಸ್ ಇನ್ ಕೇಸ್ ಆಫ್ ದ ಯೂನಿ ವೋಲ್ಟೈನ್ ವಾರ್ಮ್ಸ್ ದೇ ವಿಲ್ ಟೇಕ್ 2 to 3 days ಟು ಸ್ಪಿನ್ ದ ಕುಕೂನ್. ದೆನ್ ಇಟ್ ಈಸ್ ನೆಸೆಸರಿ ಟು ಕೀಪ್ ದ ಸಿಲ್ಕ್ ವಾರ್ಮ್ ಲಾರ್ವೆ ಅನ್ಡಿಸ್ಟರ್ಬ್ ಡ್ಯೂರಿಂಗ್ ದಿಸ್ ಪೀರಿಯಡ್ ಬಿಕಾಸ್ ಶೇಕಿಂಗ್ ಡ್ಯೂರಿಂಗ್ ಕುಕೂನ್ ಸ್ಪಿನ್ನಿಂಗ್ ಕಾಸಸ್ ದ ಸಸ್ಪೆನ್ಷನ್ ಆಫ್ ದ ಸ್ಪಿನ್ನಿಂಗ್ ಆ್ಯಂಡ್ ಇವನ್ ಬ್ರೇಕಿಂಗ್ ಆಫ್ ದ ಥ್ರೆಡ್. ಸೊ ಇವಾಗ ಯಾವಾಗ ನಾವು ಮೌಂಟೇಜಸ್ ಒಳಗಡೆ ಈ ಒಂದು ಸಿಲ್ಕ್ ವಾರ್ಮ್ಸನ್ನು ಈ ಒಂದು ಕುಕೂನ್ ಫಾರ್ಮೇಷನ್ ಮಾಡೋದಕ್ಕೆ ಇಟ್ಟಿರ್ತೀವಲ್ಲ ಅವಾಗ ಯಾವುದೇ ರೀತಿ ಅದನ್ನು ಡಿಸ್ಟರ್ಬ್ ಮಾಡಬಾರ್ದು. ಇಫ್ ಮಿಡಲಲ್ಲಿ ಏನಾದರೂ ನಾವು ಡಿಸ್ಟರ್ಬ್ ಮಾಡಿದ್ವಿ ಅಂತಂದರೆ ಅದು ಏನಂತಂದರೆ ಸಿಲ್ಕ್ ವಾರ್ಮ್ ಥ್ರೆಡ್ಸಲ್ಲಿ ಏನು ಅಂತಂದರೆ ಬ್ರೇಕೇಜಸ್ಸನ್ನು ಅಬ್ಸರ್ವ್ ಮಾಡ್ತೀವಿ, ಮತ್ತು ಏನಂದರೆ ಕುಕೂನ್ಸು ಸ್ಪಿನ್ ಮಾಡೋದು ಸ್ಟಾಪ್ ಮಾಡಿಬಿಡ್ತಾವೆ. ಸೊ ದೀಸ್ ಮೇ ಕಾಸ್ ದ ಲಾಸಸ್ ಆಫ್ ದ ಈಲ್ಡ್. ಸೊ ವಿ ಶುಡ್ ನಾಟ್ ಡಿಸ್ಟರ್ಬ್ ಡ್ಯೂರಿಂಗ್ ದ ಕುಕೂನ್ ಸ್ಪಿನ್ನಿಂಗ್. ಇಟ್ ಈಸ್ ಆಲ್ಸೋ ವೆರಿ ನೆಸೆಸರಿ ಟು ಪ್ರೊವೈಡ್ ಗುಡ್ ವೆಂಟಿಲೇಷನ್ ಆಸ್ ದ ವಾರ್ಮ್ಸ್ ಹ್ಯಾವ್ ಟು ಗೆಟ್ ರೀಡ್ ಆಫ್ ಗುಡ್ ಡೀಲ್ ಆಫ್ ಮಾಯಿಶ್ಚರ್ ಇನ್ ದ ಪ್ರೊಸೆಸ್ ಆಫ್ ದ ಸ್ಪಿನ್ನಿಂಗ್. ಸೊ ವೆಂಟಿಲೇಷನ್ ಈಸ್ ನೆಸೆಸರಿ ಆ್ಯಂಡ್ ವಿ ಶುಡ್ ನಾಟ್ ಡಿಸ್ಟರ್ಬ್ ಡ್ಯೂರಿಂಗ್ ದ ಸ್ಪಿನ್ನಿಂಗ್ ಆಫ್ ದ ಕುಕೂನ್ ಆ್ಯಂಡ್ ಆಲ್ಸೋ ವಿ ಶುಡ್ ಪ್ರೊವೈಡ್ ಗುಡ್ ವೆಂಟಿಲೇಷನ್. ದೆನ್ ದ ಸಿಲ್ಕ್ ಥ್ರೋ ಇಟ್ ಈಸ್ ಸಾಲಿಡ್ ಇಟ್ ಈಸ್ ಸ್ಟಿಲ್ ವೆಟ್ ನೀಡ್ಸ್ ಟು ಡ್ರೈ ಟು ಸೆಟ್ ಇನ್ ಟು ಅ ಫಾರ್ಮ್ ಕುಕೂನ್. ಸೊ ಆಫ್ಟರ್ ದ ಕಂಪ್ಲೀಟ್ ಸ್ಪಿನ್ನಿಂಗ್ ಆಫ್ ದ ಕುಕೂನ್ಸ್ ದೇ ಹ್ಯಾವ್ ಟು ಕೆಪ್ಟ್ ಇನ್ ಅ ಸನ್ ಫಾರ್ ಡ್ರೈಯಿಂಗ್ ದೀಸ್ ಕುಕೂನ್ಸ್. ಸೊ ಇನ್ ದೀಸ್ ವೇ ದೀಸ್ ಸಿಲ್ಕ್ ವಾರ್ಮ್ಸ್ ದೇ ವಿಲ್ ಸ್ಪನ್ ದ ಕುಕೂನ್ ಅರೌಂಡ್ ಇಟ್ ಸೆಲ್ಫ್. ಸೊ ಇದರಲ್ಲಿ ಏನಾಗುತ್ತಂದರೆ ಫಸ್ಟು ಈ ಒಂದು ಸಿಲ್ಕ್ ವಾರ್ಮ್ ಇರುತ್ತಲ್ಲ ಬಾಂಬಿಕ್ಸ್ ಮೋರಿ ಅದರದ್ದು ಸ್ಪಿನರೇಟಿಂದ ಏನು ಅಂತಂದರೆ ಫ್ಲೂಯಿಡ್ ಲೈಕ್ ಸಬ್ಸ್ಟ್ಯಾನ್ಸನ್ನು ರಿಲೀಸ್ ಮಾಡ್ತಾವೆ. ಆ ಒಂದು ಫ್ಲೂಯಿಡ್ ಲೈಕ್ ಸಬ್ಸ್ಟ್ಯಾನ್ಸು ಮೌಂಟೇಜಸ್ಗೆ ಅಟ್ಯಾಚ್ ಆಗಿಬಿಟ್ಟು ಅದರಿಂದ ಏನು ಅಂತಂದರೆ ತನ್ನ ಸುತ್ತ ಏನು ಅಂದರೆ ಈ ಒಂದು ಸಿಲ್ಕ್ ಥ್ರೆಡ್ಸಿಂದ ಕುಕೂನನ್ನು ಮಾಡ್ಕೊಳುತ್ತೆ. ಸೊ ಕುಕೂನಲ್ಲಿ ಏನು ಅಂತಂದರೆ ಈ ಒಂದು ಕುಕೂನಿಗೆ ಏನು ಅಂತಂತಾರೆ ಪ್ಯೂಪಾ ಅಂತ ಹೇಳ್ತೀವಿ. ಸೊ ಇನ್ ದೀಸ್ ಪ್ಯೂಪಾ ದ ಲಾಸ್ಟ್ ಮೌಲ್ಟಿಂಗ್ ಆಫ್ ದ ಲಾರ್ವೆ ಟೇಕ್ಸ್ ಪ್ಲೇಸ್. ಆಫ್ಟರ್ ದ ಮೌಲ್ಟಿಂಗ್ ದೀಸ್ ಲಾರ್ವಾ ವಿಲ್ ಕನ್ವರ್ಟ್ ಇನ್ ಟು ಅ ಪ್ಯೂಪಾ, ಸಾರಿ ದೇ ವಿಲ್ ಕನ್ವರ್ಟ್ ಇನ್ ಟು ದ ಮೋಡ್ಸ್ ಆ್ಯಂಡ್ ದೇ ವಿಲ್ ಬಿ ಕಮ್ ಔಟ್ ಆಫ್ ದ ಕುಕೂನ್. ಸೊ ದಿಸ್ ಇಸ್ ಅಬೌಟ್ ದ ಸ್ಪಿನ್ನಿಂಗ್ ಆಫ್ ದ ಕುಕೂನ್ಸ್. ದೆನ್ ಕುಕೂನ್ ಪ್ರೊಸೆಸಿಂಗ್. ಸೊ ಇಲ್ಲಿವರೆಗೂ ಏನು ನೋಡಿದ್ವಿ, ಕುಕೂನು ಯಾವ ಥರ ಈ ಫಾರ್ಮೇಷನ್ ಆಗುತ್ತೆ ಅಂತ ನೋಡಿದ್ವಿ. ಆಮೇಲೆ ಕುಕೂನ್ ಆದಮೇಲೆ ಅದನ್ನು ಏನು ಮಾಡ್ತೀವಿ, ಸೊ ವಿ ಮೇನ್ಲಿ ರಿಯರ್ ದಿ ಸಿಲ್ಕ್ ವಾರ್ಮ್ಸ್ ಫಾರ್ ದ ಸೇಕ್ ಆಫ್ ದ ಸಿಲ್ಕ್ ಥ್ರೆಡ್ಸ್. ಸೊ ಈ ಒಂದು ಸಿಲ್ಕ್ ಥ್ರೆಡ್ಸನ್ನ ಅಪ್ಟೇನ್ ಮಾಡಬೇಕು ಅಂತಂದರೆ ಈ ಕುಕೂನ್ಸನ್ನು ಏನು ಮಾಡ್ತೀವಿ ಅಂದರೆ ಪ್ರೊಸೆಸ್ ಮಾಡ್ತೀವಿ. ಈ ಕುಕೂನನ್ನು ಯಾವ ಥರ ಪ್ರೊಸೆಸ್ ಮಾಡ್ತೀವಿ ಅಂತಂದರೆ ದೇ ವಿಲ್ ಬಿ ಡಿಪ್ಡ್ ಇನ್ ಅ ಹಾಟ್ ವಾಟರ್. ಸೊ ಹಾಟ್ ವಾಟರಲ್ಲಿ ಡಿಪ್ ಮಾಡಿದಾಗ ಏನಾಗುತ್ತೆ ಅಂತಂದರೆ ದೀಸ್ ಸಿಲ್ಕ್ ಥ್ರೆಡ್ಸ್ ವಿಲ್ ಬಿ ಡಿಟ್ಯಾಚ್ ಫ್ರಮ್ ದ ಕುಕೂನ್ ಆ್ಯಂಡ್ ದೇ ವಿಲ್ ಬಿ ರೀಲ್ಡ್ ಇನ್ ಅ ಮಷಿನ್. ಸೊ ದಿಸ್ ವಿಲ್ ಬಿ ಸ್ಟಡೀಡ್ ಅಂಡರ್ ದೀಸ್ ಕುಕೂನ್ ಪ್ರೊಸೆಸಿಂಗ್. ಸೊ ಕುಕೂನ್ ಪ್ರೊಸೆಸಿಂಗಲ್ಲಿ ಏನು ಮಾಡ್ತಾರೆ ಅಂದರೆ ಆಲ್ರೆಡಿ ಮೌಂಟೇಜಸ್ ಒಳಗಡೆ ಈ ಒಂದು ಸಿಲ್ಕ್ ವಾರ್ಮ್ಸು ಕುಕೂನ್ಸನ್ನು ಮಾಡಿರ್ತಾವೆ. ಆ ಕುಕೂನ್ಸನ್ನು ತೊಗೊಂಡ್ಬಂದು ಏನು ಮಾಡ್ತಾರೆ ಅಂದರೆ ಹಾಟ್ ವಾಟರಲ್ಲಿ ಡಿಪ್ ಮಾಡ್ತಾರೆ. ಸೊ ಫಸ್ಟ್ ಪ್ರೊಸೆಸ್ ದಟ್ ಈಸ್ ಕುಕೂನ್ ಸ್ಟಿಫ್ಲಿಂಗ್. ಈ ಸ್ಟಿಫ್ಲಿಂಗ್ ಅಂತಂದರೆ ಏನು ಅಂದರೆ ದೀಸ್ ಸಿಲ್ಕ್ ವಾರ್ಮ್ಸ್ ವಿಲ್ ಬಿ ಕಿಲ್ಡ್ ಇನ್ ಎನ್ ಅ ಹಾಟ್ ವಾಟರ್. ಸೊ ದಿಸ್ ಇಸ್ ದ ಮೇನ್ ಪ್ರೊಸೆಸ್ ಇನ್ ದ
cocoon processing. After the killing of these worms inside, these threads will be detached from the cocoon and they will be reeled. So these are the two main processes will be studied under this cocoon processing. The processes involved in a production of a silk. The cocoon stifling or a drying. The aim of the cocoon stifling is to kill the pupa inside or a, to kill the pupa living inside. So avandu cocoon alli iruvanta living larva enirutala aa larva na enandre kill maada process enu andre cocoon stifling anta heltivi. So where the pupa present inside the cocoon will be killed during these cocoon stifling or drying process. The stifling is carried out at once when the cocoons are purchased. So illi enu antandre obobru farmers enu antandre small scale business alli ee vandu silk worms na rear maadidtara. Some of the farmers who do the large scale business, they will rear these silkworm for the sake of the production of the silk threads. So after the cocoon formation, these cocoons will be sell to the farmers or sell to some of the customers. So ee vandu customers aa vandu cocoons na tagondu hogi en martara andre ee vandu cocoon stifling athwa drying process martara. So in these cocoon stifling or a drying, the pupa present inside the cocoon will be dyed or killed. The stifling helps to prevent the emergence of adults. So aa vandu pupa adrolagade cocoon olagade ittu antandre adu horagade bandmele enagutandre adults aagi horag barutha. So through this process, these emergence of the adults will be prevented. As in this process, the pupa present inside the cocoon will be killed. The stifling is done by three methods. Those are sun drying, steam stifling and hot air stifling. So illi en martara andre ee cocoons na sun nalli ittu en antandre dry martara. Through this process, the larva or pupa present inside the cocoon will be killed. And another process, that is steam stifling. With the help of, by providing the steam, these pupa will be killed inside the cocoon. Then another process, that is hot air stifling. Through providing the hot air to these cocoons, the pupa present inside the cocoon will be killed. So the stifling will be done by these three methods. Those are sun drying, steam stifling and a hot air stifling. Then after killing these pupa inside the cocoon, they will be stored. So illi en martara vattu total aagi enandre cocoon processing alli andre first yare ondu large scale business alli ee ondu cocoons na obtain maadkondara andre adanna enandre ಬೇರೆ ಒಬ್ಬರು ಪರ್ಚೇಸ್ ಮಾಡಿಬಿಟ್ಟು ಏನಂದರೆ ದೇ ವಿಲ್ ಸ್ಟೋರ್ ದೀಸ್ ಕುಕೂನ್ಸ್ ಫಾರ್ ಫ್ಯೂಚರ್ ನೀಡ್. ಸೊ ಈ ಒಂದು ಕುಕೂನ್ಸನ್ನ ಫಸ್ಟ್ ಏನು ಮಾಡ್ತಾರೆ, ಕುಕೂನ್ ಸ್ಟಿಫ್ಲಿಂಗ್ ಮಾಡ್ತಾರೆ. ದೆನ್ ದೇ ವಿಲ್ ಡೂ ದ ಸ್ಟೋರೇಜ್ ಆಫ್ ದೀಸ್ ಕುಕೂನ್ಸ್. ಆಫ್ಟರ್ ಸ್ಟಿಫ್ಲಿಂಗ್ ದ ಕುಕೂನ್ಸ್ ಮೇ ಬಿ ರೀಲ್ಡ್ ಆರ್ ಇಟ್ ಕ್ಯಾನ್ ಬಿ ಸ್ಟೋರ್ಡ್ ಫಾರ್ ಮೆನಿ ಡೇಸ್ ಅಪ್ ಟು 6 months. ಸೊ ಇಲ್ಲಿ ಏನು ಮಾಡ್ತಾರೆ, ಸ್ಟಿಫ್ಲಿಂಗ್ ಮಾಡಿದ್ಮೇಲೆ ಏನಂದರೆ they will undergo the reeling process, or they may store these cocoons for a future uses. So this is the another method in a cocoon processing, that is storage of the cocoons. Then these cocoons can store up to the 6 months, and these cocoons are dried. Then during storage, the cocoons are damaged by beetle and fungal attack. So even the storage na maadtirbekadre enantare, these cocoon has to be dried in a sun so that the fungal attack and the beetle attack may
are that can be prevented. So the drying of this cocoon is necessary during the storage of the cocoons. Then third process, that is sorting. Before using, cocoons are sorted on the basis of some physical characters like color, shape, weight, shell weight and filament diameter. Good cocoons are sorted from bad ones like stained cocoons, irregular cocoons and flossy cocoons and thin end cocoons. So ili sorting antandre enu andre yava vandu cocoon chanagaiti aa vandu cocoon the size mele, shape mele, weight mele enu antandre separate martara. If the cocoon is in a good condition, then they will be processed further. So ಪ್ರೊಸೆಸಿಂಗ್ ಅಲ್ಲಿ ಮೇನ್ ಏನು ಅಂತಂದರೆ ಈ ಒಂದು ಕುಕೂನ್ ಇಂದ ಸಿಲ್ಕ್ ಥ್ರೆಡ್ ಅನ್ನು ಅಪ್ಟೇನ್ ಮಾಡೋದು. ಸೊ ಆ ಒಂದು ಸಿಲ್ಕ್ ಥ್ರೆಡ್ ಅನ್ನು ಅಪ್ಟೇನ್ ಮಾಡಬೇಕು ಅಂದರೆ ಬಿಫೋರ್ ಡೂಯಿಂಗ್ ದ್ಯಾಟ್ ಪ್ರೊಸೆಸ್ ವಿ ಹ್ಯಾವ್ ಟು ಸಾರ್ಟ್ ದ ಕುಕೂನ್ಸ್ ಬೇಸ್ಡ್ ಆನ್ ಅ ಕಲರ್, ವೇಟ್ ಆ್ಯಂಡ್ ಶೇಪ್ ಆಫ್ ದ ಕುಕೂನ್. ಸೊ ಸಾರ್ಟಿಂಗ್ ಅನ್ನೋದೇನು ಅಂದರೆ ಅದೊಂದು ಇಂಪಾರ್ಟೆಂಟ್ ಪ್ರೊಸೆಸ್ಸು ಈ ಒಂದು ಕುಕೂನ್ ಪ್ರೊಸೆಸಿಂಗ್ ಅಲ್ಲಿ. ಯಾಕಂತಂದರೆ ಇಫ್ ದ ಕುಕೂನ್ ಈಸ್ ಇನ್ ಅ ಗುಡ್ ಕಂಡೀಷನ್ ಆರ್ ಇಫ್ ದ ಕುಕೂನ್ ಈಸ್ ಇನ್ ಅ ಗುಡ್ ವೇಟ್ ಆ್ಯಂಡ್ ಇಟ್ ಹ್ಯಾಸ್ ಅ ಗುಡ್ ಫಿಲಾಮೆಂಟ್ ಡಯಾಮೀಟರ್, ದೆನ್ ಇಟ್ ವಿಲ್ ಗಿವ್ ಅ ಗುಡ್ ಅಮೌಂಟ್ ಆಫ್ ದ ಸಿಲ್ಕ್ ಥ್ರೆಡ್ಸ್. ಸೊ ಸಾರ್ಟಿಂಗ್ ಆಫ್ ದ ಕುಕೂನ್ ಈಸ್ ನೆಸೆಸರಿ ಡ್ಯೂರಿಂಗ್ ದ ಕುಕೂನ್ ಪ್ರೊಸೆಸಿಂಗ್. ದೆನ್ ಕುಕಿಂಗ್ ಆ್ಯಂಡ್ ಬಾಯ್ಲಿಂಗ್. ಸೊ ಇಲ್ಲಿ ಏನು ಮಾಡಿದ್ವಿ, ಫಸ್ಟ್ ಏನು ಮಾಡಿದ್ವಿ, ಸ್ಟಿಫ್ಲಿಂಗ್ ಮಾಡಿದ್ವಿ. ನೆಕ್ಸ್ಟ್ ಏನು ಮಾಡಿದ್ವಿ, ಸ್ಟೋರ್ ಮಾಡಿದ್ವಿ. ಇಫ್ ಅದನ್ನು ರೀಲ್ ಮಾಡೋಕ್ಕೆ ಯೂಸ್ ಮಾಡ್ಬೋದು ಅಥವಾ ವಿ ಮೇ ಸ್ಟೋರ್ ದೀಸ್ ಕುಕೂನ್ ಫಾರ್ ದ ಫ್ಯೂಚರ್ ಯೂಸಸ್. ದೆನ್ ಆಫ್ಟರ್ ದ ಸ್ಟೋರಿಂಗ್ ಪ್ರೊಸೆಸ್ ವಿ ಹ್ಯಾವ್ ಸಾರ್ಟೆಡ್ ದ ಗುಡ್ ಕುಕೂನ್ಸ್ ಆ್ಯಂಡ್ ಅ ಬ್ಯಾಡ್ ಕುಕೂನ್ಸ್. ಸೊ ಈ ಒಂದು ಸಾರ್ಟಿಂಗ್ ಆದಮೇಲೆ ಏನಂದರೆ ಯಾವ ಒಂದು ಕುಕೂನ್ಸ್ ಗುಡ್ ಅಂತ ನಾವು ಅಂದ್ಕೊತೀವಿ ಅದನ್ನು ಏನು ಮಾಡ್ತೀವಿ ಅಂದರೆ ನೆಕ್ಸ್ಟ್ ಪ್ರೊಸೆಸಿಂಗಲ್ಲಿ ಯೂಸ್ ಮಾಡ್ಕೋತೀವಿ. ಸೊ ದ ನೆಕ್ಸ್ಟ್ ಪ್ರೊಸೆಸ್ ಈಸ್ ಕುಕಿಂಗ್ ಆರ್ ಬಾಯ್ಲಿಂಗ್. So the sorted cocoons are then further softened or cooked by a hot soft water in order to swell and soften the sericin present in the cocoon without completely dissolving it. So ee vandu cocoon process cooking process athwa boiling process edik martara andre aa cocoon alli en irutta andre the silk thread it is mainly formed from the two proteins, those are sericin and the fibroin. So the sericin material or a sericin content in the cocoon has to become soft. So in order to make this sericin soft, we have to boil this cocoon under the hot soft water. So this is the process where the cocoons are boiled or they will be cooked under the hot water in order to make the silk or a cocoon softer and in order to make it swell. So this process is necessary in the processing of a silk. ಸೊ ಏನು ಮಾಡ್ತೀವಿ ಅಂದರೆ ಆ ಒಂದು ಕುಕೂನ್ ಏನು ಬಂದಿರುತ್ತಲ್ಲ, ಅಪ್ಟೇನ್ ಆಗಿರುತ್ತಲ್ಲ, ಆ ಒಂದು ಕುಕೂನ್ಸನ್ನು ಹಾಟ್ ವಾಟರಲ್ಲಿ ಡಿಪ್ ಮಾಡ್ತೀವಿ. ಎದಕ್ಕೆ ಡಿಪ್ ಮಾಡ್ತೀವಿ ಅಂತಂದರೆ ಆ ಒಂದು ಸಿಲ್ಕ್ ಥ್ರೆಡ್ಡಲ್ಲಿ ಇರುವಂಥ ಪ್ರೋಟೀನ್, ಸೆರೆಸಿನ್ ಅನ್ನೋ ಪ್ರೋಟೀನ್ ಇರುತ್ತಲ್ಲ, ಆ ಪ್ರೋಟೀನನ್ನು ಸಾಫ್ಟ್ ಮಾಡೋಕ್ಕೋಸ್ಕರ ವಿ ಹ್ಯಾವ್ ಟು ಕುಕ್ ದೀಸ್ ಕುಕೂನ್ ಅಂಡರ್ ದ ಹಾಟ್ ವಾಟರ್. ದೆನ್ ದ ಕುಕಿಂಗ್ ಕ್ಯಾನ್ ಬಿ ಡನ್ ಬೈ ದ ಟೂ ಮೆಥಡ್ಸ್. ಸೊ ಈ ಒಂದು ಕುಕೂನ್ಸನ್ನು ಕುಕ್ ಮಾಡಬೇಕಂದ್ರೆ ಎರಡು ಮೆಥಡ್ ಯೂಸ್ ಮಾಡ್ತಾರೆ. ಯಾವುದು ಅಂದರೆ ಬಾಯ್ಲಿಂಗ್ ಫಾರ್ ಟಾಪ್ ರೀಲಿಂಗ್ ಆ್ಯಂಡ್ ದ ಬಾಯ್ಲಿಂಗ್ ಫಾರ್ ದ ಸಂಕನ್ ಸಿಸ್ಟಮ್ ಆಫ್ ದ ರೀಲಿಂಗ್. ಸೊ ಬೈ ಕುಕಿಂಗ್ ದ ಅನ್ವೈಂಡಿಂಗ್ ಆಫ್ ದ ಸಿಲ್ಕ್ ಫೈಬರ್ಸ್ ಎನ್ಶೂರ್ಸ್ ಈಸಿ ರೀಲಿಂಗ್. ಸೊ ಇಲ್ಲಿ ಏನಂತಂದರೆ ಈಸಿಯಾಗಿ ಸಿಲ್ಕ್ ಥ್ರೆಡ್ಸ್ ನಮ್ಗೆ ಅಪ್ಟೇನ್ ಆಗಬೇಕು ಅಂತಂದರೆ ದ ಕುಕಿಂಗ್ ಆರ್ ಅ ಬಾಯ್ಲಿಂಗ್ ಪ್ರೊಸೆಸ್ ಈಸ್ ನೆಸೆಸರಿ. So through cooking or boiling, the silk threads will get unwinded easily. Then fifth process, that is deflossing or a brushing. So ಇಲ್ಲಿ ಏನು ಅಂತಂದರೆ ಯಾವಾಗ ನೀವು ಕುಕೂನ್ಸನ್ನು ಹಾಟ್ ವಾಟರ್ ಒಳಗೆ ಹಾಕ್ತೀರಿ, ಕುಕ್ ಮಾಡೋಕ್ಕೆ ಹಾಟ್ ವಾಟರ್ ಒಳಗೆ ಹಾಕ್ತೀರಿ, ಹಾಟ್ ವಾಟ್ರಲ್ಲಿ ಕುಕ್ ಮಾಡಿದಾಗ ಏನಾಗುತ್ತೆ ಅಂದರೆ ಆ ಥ್ರೆಡ್ಸ್ ಆ ಒಂದು ಕುಕೂನಲ್ಲಿರುವಂಥ ಸಿಲ್ಕ್ ಥ್ರೆಡ್ ಎಂಡ್ಸ್ ಏನಿರ್ತಾವಲ್ಲ ಆ ಎಂಡ್ಸನ್ನು ಈಸಿಯಾಗಿ ನಮಗೆ ಬರಬೇಕು ಅಂತಂದು ಗೊತ್ತು ಸಿಗಬೇಕು ಅಂತಂದರೆ ವಿ ಹ್ಯಾವ್ ಟು ಡೂ ದೀಸ್ ಪ್ರಾಸೆಸ್, ದ್ಯಾಟ್ ಈಸ್ ಡೀಫ್ಲಾಸಿಂಗ್ ಆರ್ ಅ ಬ್ರಷಿಂಗ್. ಏನು ಮಾಡ್ತಾರೆ ಅಂದರೆ ಆ ಒಂದು ಬ್ರಷ್ ಇರುತ್ತಲ್ಲ ಆ ಬ್ರಷನ್ನು ತೊಗೊಂಡು ಆ ಕುಕೂನ್ಸ್ ಮೇಲೆ ಏನು ಅಂತಂದರೆ
ಟಚ್ ಮಾಡ್ತಾರೆ ವಿತ್ ದ ಹೆಲ್ಪ್ ಆಫ್ ದ ಬ್ರಷ್ ದೇ ವಿಲ್ ಮೇಕ್ ದಿಸ್ ಕುಕುನ್ ಆರ್ ದೇ ವಿಲ್ ಕಾಂಟ್ಯಾಕ್ಟ್ ದಿಸ್ ಬ್ರಷ್ ಟು ದಿಸ್ ದ ಕುಕುನ್ ಇನ್ ಆರ್ಡರ್ ಟು ರಿಮೂವ್ ದ ಫ್ಲಾಸ್ ಪ್ರೆಸೆಂಟ್ ಆನ್ ದ ಕುಕುನ್ ಸೊ ದ ಅನ್ರಿಲಯಬಲ್ ಆರ್ ಅ ಟ್ಯಾಂಗಲ್ಡ್ ಮಾಸ್ ಆಫ್ ದ ಸಿಲ್ಕ್ ಫೌಂಡ್ ಆನ್ ದ ಔಟ್ಸೈಡ್ ಆಫ್ ದ ಕುಕುನ್ ಈಸ್ ಕಾಲ್ಡ್ ಆಸ್ ಅ ಫ್ಲಾಸ್ ಆ್ಯಂಡ್ ಡೀಪ್ ಫ್ಲಾಸಿಂಗ್ ಈಸ್ ದ ರಿಮೂವಲ್ ಆಫ್ ಅ ಫ್ಲಾಸ್ ಟು ಫೈಂಡ್ ಔಟ್ ದ ಆ್ಯಕ್ಚುವಲ್ ರೀಲಿಂಗ್ ಎಂಡ್ಸ್ ಆಫ್ ದ ಕುಕುನ್ ದ್ಯಾನ್ ಕ್ಯಾನ್ ಅಂಡರ್ಗೋ ಕಂಟಿನ್ಯೂಸ್ ರೀಲಿಂಗ್ ಸೊ ಮೇನ್ ಈ ಡೀಪ್ ಫ್ಲಾಸಿಂಗ್ ಅಥವಾ ಬ್ರಷಿಂಗ್ದು ಮೇನ್ ಇಂಪಾರ್ಟೆನ್ಸ್ ಅಥವಾ ಸಿಗ್ನಿಫಿಕೆನ್ಸ್ ಏನು ಅಂತಂದರೆ ಇನ್ ಆರ್ಡರ್ ಟು ಗೆಟ್ ದ ಆ್ಯಕ್ಚುವಲ್ ರೀಲಿಂಗ್ ಎಂಡ್ಸ್ we have to do this deep flossing or a brushing method so these will be done during the cocoon processing then sixth one that is brushing is the technique by which floss layer is removed after the cooking of a cocoons in chakra reeling units floss layer is removed from each cocoon by peeling off with the help of stick or a floss layer is removed ee vandu cocoon en iruttala cocoon mele vandu floss layer anta irutta alli en antandre ondishtu silk threads tangle agi present irtiti aa vandu cocoon mele aa vandu floss layer anna remove maadbeku antandre we have to do this brushing process by doing the brushing we can remove this floss layer then we will get the endings of the silk threads so the brushing or a deep flossing is necessary in the processing of the cocoon then the seventh one that is reeling so illivargu en nodidvi first en martivi now first en martivi cocoon anna stifle martivi andre we will kill the pupa inside the larva after the killing these pupa inside the cocoon then we will store or will use this cocoon for the reeling process then we will sort the cocoons so sorting alli enandre good cocoon yavadu bad cocoon yavadu anta sort martivi after sorting we will cook these cocoon for extracting the silk threads so after cooking the another important process that is deep flossing or brushing ee brush na use maadkondu floss layer remove maartivi remove maadadmele en sigutte namaga actual real end of the cocoon athwa silk thread sigutte namaga aa silk thread end sikkaadmele en maartivi reel maadodikka start maartivi reel na edrula maartivi antandre ಚಕ್ರ ಒಳಗಡೆ ಇರ್ತ ಚರಕ ಅಂತ ಇರ್ತಾರಲ್ಲ ಅದರಿಂದ ಆದರೂ ಮಾಡ್ತೀವಿ ವಿತ್ ದ ಹೆಲ್ಪ್ ಆಫ್ ಸಮ್ ಆಫ್ ದ ಮಷಿನ್ ವಿ ವಿಲ್ ರೀಲ್ ದ ಥ್ರೆಡ್ಸ್ ಸೊ ಆಫ್ಟರ್ ಬಾಯ್ಲಿಂಗ್ ಆ್ಯಂಡ್ ಬ್ರಷಿಂಗ್ ಆ್ಯಕ್ಚುವಲ್ ರೀಲಿಂಗ್ ಸ್ಟಾರ್ಟ್ಸ್ ಸೊ ರೀಲಿಂಗ್ ಈಸ್ ದ ಎಕ್ಸ್ಟ್ರಾಕ್ಷನ್ ಆಫ್ ದ ಕಂಟಿನ್ಯೂಸ್ ಸಿಲ್ಕ್ ಥ್ರೆಡ್ಸ್ ಆಫ್ ಅ ಡಿಸೈರ್ಡ್ ಥಿಕ್ನೆಸ್ ಫ್ರಮ್ ದ ಕುಕೂನ್ ವಿತೌಟ್ ಎನಿ ಬ್ರೇಕ್ ಸೊ ಏನು ಅಂದರೆ ಕಂಟಿನ್ಯೂಸ್ ಆಗಿ ಸಿಲ್ಕ್ ಥ್ರೆಡ್ಸನ್ನು ಎಕ್ಸ್ಟ್ರಾಕ್ಟ್ ಮಾಡೋ ಪ್ರೊಸೆಸ್ಗೆ ಏನಂತ ಹೇಳ್ತಾರಂದರೆ ರೀಲಿಂಗ್ ಅಂತ ಹೇಳ್ತೀವಿ ಸೊ ಬಿಫೋರ್ ರೀಲಿಂಗ್ ಲೈಟ್ ಬ್ರಷಿಂಗ್ ಆಫ್ ದ ಕುಕೂನ್ ಸರ್ಫೇಸ್ ಈಸ್ ಡನ್ ಟು ಫೈಂಡ್ ಔಟ್ ದ ಟಿಪ್ ಆಫ್ ದ ಸಿಲ್ಕ್ ಫಿಲಾಮೆಂಟ್ ದೆನ್ ದ ಎಂಡ್ಸ್ ಆರ್ ಆಲ್ ಸೆಪರೇಟೆಡ್ ಔಟ್ ಆ್ಯಂಡ್ ಗ್ಯಾದರ್ಡ್ ಟುಗೆದರ್ ದಿಸ್ ಇಸ್ ಕಾಲ್ಡ್ ಅ ಎಂಡ್ ಪಿಕ್ಕಿಂಗ್ ಆರ್ ಎಂಡ್ ಪ್ರಿಕ್ಕಿಂಗ್ ಸೊ ಜನರಲಿ ಫಿಲಾಮೆಂಟ್ಸ್ ಫ್ರಮ್ ಮಲ್ಟಿಪಲ್ ಕುಕೂನ್ಸ್ ಆರ್ ಕಂಬೈನ್ಡ್ ಟುಗೆದರ್ ಆ್ಯಂಡ್ ಟ್ರಾನ್ಸ್ಫರ್ಡ್ ಆನ್ ಟು ದ ರೀಲಿಂಗ್ ಆರ್ ಅ ಸ್ಪಿನ್ನಿಂಗ್ ಮಷಿನ್ ವಿಚ್ ದೆನ್ ಆಟೋಮೆಟಿಕಲಿ ಅನ್ರಾವೆಲ್ಸ್ ದ ಕುಕೂನ್ಸ್ ಆ್ಯಂಡ್ ಸಮಲ್ಟೇನಿಯಸ್ಲಿ ಕ್ರಿಯೇಟ್ ಎ ಸಿಂಗಲ್ ಸ್ಟ್ಯಾಂಡ್ ಆಫ್ ಸಿಲ್ಕ್ ಫ್ರಮ್ ದ ಕುಕೂನ್ಸ್ ಸೊ ಇಲ್ಲೇನು ಅಂತಂದರೆ ಆ ಒಂದು ಹಾಟ್ ವಾಟರಲ್ಲಿ ಡಿಪ್ ಆಗಿರುವಂಥ ಕುಕೂನ್ಸನ್ನ ರಿಯಲ್ ಎಂಡ್ ತೆಗೆದು ಏನು ಅಂತಂದರೆ ದೇ ವಿಲ್ ಸ್ಟಾರ್ಟ್ ಸ್ಪಿನ್ನಿಂಗ್ ದೀಸ್ ಆರ್ ದೇ ವಿಲ್ ಸ್ಟಾರ್ಟ್ ರೀಲಿಂಗ್ ದೀಸ್ ಸಿಲ್ಕ್ ಥ್ರೆಡ್ಸ್ on a spinning machine then throughout the reeling process the cocoon remain in a boiling water so illi ni ankondireeri already now hot water alli cook maadi adan bere horagade ittu reel maartivi anta ankondre adu evattu agalla so the reeling has to be done where the cocoons will
be remained in a boiling water. So ee cocoons na boiling water alli ittkonde enu antandre reeling process na maadbeku. When one cocoon gets exhausted, the second one is immediately substituted to reel a continuous and a uniform yarn. So the important steps in reeling are brushing, end pricking, casting, binding and ಟ್ರಾವೆರ್ಸಿಂಗ್. ಸೊ ಇಲ್ಲಿ ಒಂದು ಕುಕ್ಕೂನು ಕಂಪ್ಲೀಟಾಗಿ ಅದರದ್ದು ಸಿಲ್ಕ್ ಥ್ರೆಡ್ಸ್ ಖಾಲಿ ಆಯಿತು ಅಂತಂದರೆ ನೆಕ್ಸ್ಟ್ ಇರುವಂಥ ಕುಕ್ಕೂನನ್ನು ಹಿಡ್ಕೊಂಡು ಕಂಟಿನ್ಯೂಯಸ್ ಆಗಿ ರೀಲ್ ಮಾಡಬೇಕು. ಸೊ ವಿಲ್ ಗೆಟ್ ಅ ಯೂನಿಫಾರ್ಮ್ ಯಾರ್ನ್. ದೆನ್ ದ ಇಂಡಿವಿಜುವಲ್ ಫಿಲಾಮೆಂಟ್ ಮಸ್ಟ್ ಬಿ ಇಂಟರ್ವೈಂಡ್ ಆರ್ ಟ್ವಿಸ್ಟೆಡ್ ಆ್ಯಂಡ್ ಸಿಮೆಂಟೆಡ್ ಫೋಮ್ಲಿ ಸೊ ದ್ಯಾಟ್ ದ ರೀಲ್ಡ್ ಫಿಲಾಮೆಂಟ್ ಡಸ್ ನಾಟ್ ಬ್ರೇಕ್ ಡ್ಯೂರಿಂಗ್ ಸಬ್ಸಿಕ್ವೆಂಟ್ ಪ್ರೊಸೆಸಿಂಗ್ ಆಫ್ ಅ ಫ್ಯಾಬ್ರಿಕ್ಸ್. ಸೊ ಏನು ಅಂತಂದರೆ ಕಂಟಿನ್ಯೂಯಸ್ ಆಗಿ ಏನು ಅಂದರೆ ಸಿಲ್ಕ್ ಥ್ರೆಡ್ಸನ್ನು ನಾವು ರೀಲ್ ಮಾಡಬೇಕು. ಸೊ ದ್ಯಾಟ್ ವಿಲ್ ಗೆಟ್ ಅ ಗುಡ್ ಫ್ಯಾಬ್ರಿಕ್ಸ್. ದಿಸ್ ಟ್ವಿಸ್ಟಿಂಗ್ ಆ್ಯಂಡ್ ಸಿಮೆಂಟಿಂಗ್ ಈಸ್ ಡನ್ ವಿತ್ ದ ಹೆಲ್ಪ್ ಆಫ್ ಅ ಸ್ಪೆಷಲ್ ಡಿವೈಸ್ ಕಾಲ್ಡ್ ದ ಕ್ರೂಸರ್ ವಿಚ್ ರಿಮೇನ್ ಅಟ್ಯಾಚ್ಡ್ ವಿತ್ ದ ರೀಲಿಂಗ್ ಮಷಿನ್. ಸೊ ಈ ರೀಲಿಂಗ್ ಮಷಿನ್ ಒಳಗಡೆ ಸೈಡ್ಗೆ ಏನು ಅಂತಂದರೆ ಒಂದು ಕ್ರೂಸರ್ ಅಂತ ಪ್ರೆಸೆಂಟ್ ಇರುತ್ತೆ. ಆ ಕ್ರೂಸರಿಗೆ ಏನು ಮಾಡ್ತಾರೆ ಅಂದರೆ ಈ ಒಂದು ಸಿಲ್ಕ್ ಥ್ರೆಡ್ಸ್ ಏನು ಎಕ್ಸ್ಟ್ರಾಕ್ಟ್ ಆಗಿರ್ತಲ್ಲ ಆ ಎಕ್ಸ್ಟ್ರಾಕ್ಟ್ ಆಗಿರುವಂಥ ರೀಲ್ಸನ್ನು ಆ ಕ್ರೂಸರಿಗೆ ಹಾಕ್ತಾರೆ. ಆ ಕ್ರೂಸರಿಂದ ಹಾಕಿದಾಗ ಏನು ಅಂತಂದರೆ ಕಂಟಿನ್ಯೂಯಸ್ ಆಗಿ ರೀಲಿಂಗ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ದೆನ್ ರೀಲಿಂಗ್ ಕ್ಯಾನ್ ಬಿ ಡನ್ ಬೈ 3 ಸಿಸ್ಟಮ್ಸ್. ಸೊ ರೀಲಿಂಗನ್ನು ಎದರಿಂದ ಮಾಡ್ತಾರೆ ಅಂತಂದರೆ ಬೈ ಯೂಸಿಂಗ್ ಸಮ್ ಆಫ್ ದ ಮಷಿನ್ಸ್ ಆರ್ ಬೈ ಯೂಸಿಂಗ್ ಸಮ್ ಆಫ್ ದ ರೀಲಿಂಗ್ ಇನ್ಸ್ಟ್ರೂಮೆಂಟ್ಸ್. ಸೊ ದ ಟೋಟಲಿ ದೀಸ್ ರೀಲಿಂಗ್ ಪ್ರೊಸೆಸ್ ವಿಲ್ ಬಿ ಡನ್ ಬೈ ದ 3 ಸಿಸ್ಟಮ್. ದೋಸ್ ಆರ್ ಚಕ್ರ ರೀಲಿಂಗ್, ಕಾಟೇಜ್ ಬೇಸಿನ್ ಸಿಸ್ಟಮ್ ಆ್ಯಂಡ್ ದ ಫಿಲೇಚರ್ ಸಿಸ್ಟಮ್. ಸೊ ನಿಮ್ಮ ಚಕ್ರ ಅಂತ ಗೊತ್ತೈತಿ, ಇನ್ ಸಿನ್ಸ್ ಫ್ರಮ್ ದ ಓಲ್ಡನ್ ಡೇಸ್ ದೀಸ್ ಚಕ್ರಾಸ್ ಆರ್ ಯೂಸಿಂಗ್ ಫಾರ್ ದ ರೀಲಿಂಗ್ ಆಫ್ ದೀಸ್ ಸಿಲ್ಕ್. ದೆನ್ ದ ಕಾಟೇಜ್ ಬೇಸಿನ್ ಸಿಸ್ಟಮ್ ಆ್ಯಂಡ್ ದ ಫಿಲೇಚರ್ ಸಿಸ್ಟಮ್ ದೀಸ್ ಆರ್ ದ ಮಾಡರ್ನ್ ಟೈಪ್ ಆಫ್ ದ ರೀಲಿಂಗ್ ಮೆಥಡ್ಸ್. ದೆನ್ ಇಲ್ಲಿವರೆಗೂ ಏನು ನೋಡಿದ್ರಿ ಅಪ್ ಟು ಏನು ಅಂತಂದರೆ ರೀಲಿಂಗ್ ಆಯಿತು. ಕುಕ್ಕೂನನ್ನು ಏನು ಅಂದರೆ ವಾಟರ್ ಒಳಗಡೆ ಕುಕ್ ಮಾಡಿದ್ರಿ. ಕುಕ್ ಮಾಡಾದ್ಮೇಲೆ ಏನು ಅಂತಂದರೆ ಬಂದಿರುವಂಥ ಸಿಲ್ಕ್ ಥ್ರೆಡ್ಸನ್ನು ರೀಲ್ ಮಾಡಿದ್ರಿ. ರೀಲ್ ಮಾಡಾದ್ಮೇಲೆ ಏನು ಅಂತಂದರೆ ಆ ಒಂದು ಸಿಲ್ಕ್ ಅಪ್ಟೇನ್ ಆಗಿರುತ್ತಲ್ಲ, ಆ ಸಿಲ್ಕ್ ಏನಿರುತ್ತೆ ಅಂತಂದರೆ ಅದು ಪ್ಯೂರ್ ಫಾರ್ಮಲ್ಲಿ ಇರೋದಿಲ್ಲ. ಸೊ ದ ಸಿಲ್ಕ್ ವಿಚ್ ವಿಲ್ ಬಿ ಅಪ್ಟೇನ್ಡ್ ಫ್ರಮ್ ದ ರೀಲಿಂಗ್ ಆಫ್ ದ ಕುಕೂನ್ ದೇ ವಿಲ್ ಬಿ ಫೌಂಡ್ ಇನ್ ಎನ್ ಅ ರಾ ಸಿಲ್ಕ್ ಮ್ಯಾನರ್. ಸೊ ಅದೇನಂದರೆ ಪ್ಯೂರ್ ಆಗಿ ಇರೋದಿಲ್ಲ. ಪ್ಯೂರ್ ಇರಲಾರ್ದಕ್ಕೋಸ್ಕರ ಏನು ಅಂತಂದರೆ ಅದನ್ನು ಫ್ಯಾಬ್ರಿಕ್ ಆಗಿ ಯೂಸ್ ಮಾಡೋಕ್ಕಾಗಲ್ಲ. ಸೊ ಬಿಫೋರ್ ಯೂಸಿಂಗ್ ದೀಸ್ ಸಿಲ್ಕ್ ಥ್ರೆಡ್ಸ್ ಇನ್ ಅ ಫ್ಯಾಬ್ರಿಕ್ ಇಂಡಸ್ಟ್ರಿ ವಿ ಹ್ಯಾವ್ ಟು ಪ್ರೊಸೆಸ್ ಅಗೇನ್ ಪ್ರೊಸೆಸ್ ದೀಸ್ ರಾ ಸಿಲ್ಕ್ ವಿತ್ ದ ಹೆಲ್ಪ್ ಆಫ್ ದ ಕೆಮಿಕಲ್ಸ್. ಸೊ ಆ ಒಂದು ಸಿಲ್ಕ್ ಥ್ರೆಡ್ಸ್ ಏನು ಅಪ್ಟೇನ್ ಆಗಿರ್ತಾವಲ್ಲ ರೀಲಿಂಗ್ ಆದಮೇಲೆ ಅವೇನಿರ್ತಾವ ಅಂತಂದರೆ ರಾ ಇರ್ತಾವೆ. ರಾ ಇರೋ ಇದನ್ನು ಏನು ಅಂದರೆ ಫ್ಯಾಬ್ರಿಕ್ ಇಂಡಸ್ಟ್ರಿಯಲ್ಲಿ ಯೂಸ್ ಮಾಡೋಕ್ಕಾಗಲ್ಲ. ಸೊ ವಿ ಹ್ಯಾವ್ ಟು ರಿಮೂವ್ ದ ಇಂಪ್ಯೂರಿಟಿ ಪ್ರೆಸೆಂಟ್ ಇನ್ಸೈಡ್ ದ ಸಿಲ್ಕ್ ಬಿಫೋರ್ ಪ್ರೊಸೆಸಿಂಗ್ ಇನ್ ಟು ದ ಫ್ಯಾಬ್ರಿಕ್ಸ್. ಸೊ ದ ಕೆಮಿಕಲ್ ಪ್ರೊಸೆಸಿಂಗ್ ಆಫ್ ದ ರಾ ಸಿಲ್ಕ್ ಈಸ್ ನೆಸೆಸರಿ. ಸೊ ಹೌ ದೀಸ್ ಕೆಮಿಕಲ್ ಪ್ರೊಸೆಸಿಂಗ್ ಕ್ಯಾನ್ ಬಿ ಡನ್ ವಿಲ್ ಬಿ ಸ್ಟಡಿಡ್. ಸೊ ದ ರಾ ಸಿಲ್ಕ್ ಥ್ರೆಡ್ಸ್ ದಸ್ ಪ್ರೊಡ್ಯೂಸ್ಡ್ ಈಸ್ ರಿಜಿಡ್ ಸ್ಟಿಫ್ ಆ್ಯಂಡ್ ನಾಟ್ ಸಾಫ್ಟ್ ಇನ್ ಟಚ್. ಸೊ ನಮಗೆ ಬಂದಿರುವಂಥ ಸಿಲ್ಕ್ ಏನಿರುತ್ತಲ್ಲ ಅದೇನಿರುತ್ತೆ ಅಂದರೆ ಸಾಫ್ಟ್ ಇರೋದಿಲ್ಲ, ರಿಜಿಡ್ ಇರುತ್ತೆ, ಮತ್ತು ಏನಂದರೆ ಸ್ಟಿಫ್ ಇರುತ್ತೆ. ಸೊ ಇದನ್ನು ಏನು ಮಾಡಬೇಕು ಅಂದರೆ ಮತ್ತೆ ಏನು ಅಂತಂದರೆ ಆ ಒಂದು ಅಪ್ಟೇನ್ ಆಗಿರುವಂಥ ರಾ ಸಿಲ್ಕ್ ಏನಿರುತ್ತೆ ಅದರಲ್ಲಿ ಲಸ್ಟ್ರಸ್ ಏನಿರುತ್ತಲ್ಲ ಅಥವಾ ಲಸ್ಟ್ರಸ್ ಅದು ಹೊಳೆಯುವಂಥ ಏನು ಇದು ಇರುತ್ತಲ್ಲ ಅದನ್ನು ಕಡಿಮೆ ಇರುತ್ತೆ. ಸೊ ಡ್ಯೂ ಟು ದೀಸ್ ಫ್ಯಾಕ್ಟರ್ ದೀಸ್ ರಾ ಸಿಲ್ಕ್ ಹ್ಯಾಸ್ ಟು ಬಿ ಪ್ರೊಸೆಸ್ಡ್ ವಿತ್ ಸಮ್ ಆಫ್ ದ ಕೆಮಿಕಲ್ಸ್. ದ ರಾ ಸಿಲ್ಕ್ ಥ್ರೆಡ್ಸ್ ದಸ್ ಪ್ರೊಡ್ಯೂಸ್ಡ್ ಈಸ್ ರಿಜಿಡ್ ಸ್ಟಿಫ್ ಆ್ಯಂಡ್ ನಾಟ್ ಸಾಫ್ಟ್ ಇನ್ ಟಚ್ ಆ್ಯಂಡ್ ಆಲ್ಸೋ ಲ್ಯಾಕ್ಸ್ ಇನ್ ಲಸ್ಟರ್ ಡ್ಯೂ ಟು ಪ್ರೆಸೆನ್ಸ್ ಆಫ್ ದ ಸೆರಿಸಿನ್ ಆ್ಯಂಡ್ ಅದರ್ ಇಂಪ್ಯೂರಿಟೀಸ್ ಆನ್ ದ ಸರ್ಫೇಸ್. ಸೊ ಡ್ಯೂ ಟು ದ ಇಂಪ್ಯೂರಿಟೀಸ್ ಪ್ರೆಸೆಂಟ್ ಇನ್ ದ ರಾ ಸಿಲ್ಕ್ ದೀಸ್ ಸಿಲ್ಕ್ ಕೆನಾಟ್ ಬಿ ಯೂಸ್ಡ್ ಡೈರೆಕ್ಟ್ಲಿ ಇನ್ ದ ಫ್ಯಾಬ್ರಿಕ್ಸ್. ಸೊ ಬಿಫೋರ್ ದ್ಯಾಟ್ ವಿ ಹ್ಯಾವ್ ಟು ಪ್ರೊಸೆಸ್ ದೀಸ್ ರಾ ಸಿಲ್ಕ್ ವಿತ್ ಸಮ್ ಆಫ್ ದ ಕೆಮಿಕಲ್ಸ್. ಸೊ ಯಾವ ಥರ ಮಾಡಬೇಕು ಅಂತಂದರೆ ದ ಸಿಲ್ಕ್ ಹ್ಯಾಸ್ ಟು ಟ್ರೀಟ್ ವಿತ್ ಸಮ್ ಆಫ್ ದ
chemicals. So first one yavudu antandre degumming of the silk. The removal or elimination of sericin and other impurities from the raw silk is called as a degumming. ಇಲ್ಲಿ ಏನು ಮಾಡಬೇಕು ಫಸ್ಟ್ ಪ್ರೊಸೆಸ್ ಅಂತಂದರೆ ಸಿಲ್ಕ್ ಬಂದಿರುತ್ತಲ್ಲ ಆ ಸಿಲ್ಕ್ ಥ್ರೆಡ್ಸನ್ನು ಫಸ್ಟ್ ಏನು ಮಾಡಬೇಕು ಅಂದರೆ ಆ ಒಂದು ಸಿಲ್ಕ್ ಥ್ರೆಡ್ಡಲ್ಲಿರುವಂಥ ಸೆರಿಸಿನ್ ಕಂಟೆಂಟನ್ನು ಎಲಿಮಿನೇಟ್ ಮಾಡಬೇಕು. ಸೊ ಇಟ್ ಈಸ್ ಕ್ಯಾರಿಡ್ ಔಟ್ ಟು ಇಂಪಾರ್ಟ್ ದ ಲಸ್ಟ್ರಸ್ ಆ್ಯಂಡ್ ಸಾಫ್ಟ್ನೆಸ್ ಆನ್ ಅ ಸಿಲ್ಕ್. ಡಿಗಮ್ಮಿಂಗ್ ಈಸ್ ಡನ್ ಬೈ ದ ಫಾಲೋಯಿಂಗ್ ಟ್ರೀಟ್ಮೆಂಟ್. ಸೊ ಆ ಒಂದು ಸಿಲ್ಕಲ್ಲಿ ಏನಿರುತ್ತಂದರೆ ಸೆರಿಸಿನ್ ಪ್ರೋಟೀನ್ ಇರುತ್ತೆ. ಆ ಸೆರಿಸಿನನ್ನು ರಿಮೂವ್ ಮಾಡಬೇಕು ಅಂತಂದರೆ ನಾವು ಒಂದಿಷ್ಟು ಕೆಮಿಕಲ್ಸನ್ನು ಯೂಸ್ ಮಾಡಿಕೊಂಡು ಆ ಒಂದು ಇಂಪ್ಯೂರಿಟೀಸನ್ನು ರಿಮೂವ್ ಮಾಡಬೇಕು. ಸೊ ಯಾವ್ಯಾವುದು ಹೆಂಗೆ ಮಾಡಬೇಕು, ಸಾರಿ, ಎಕ್ಸ್ಟ್ರಾಕ್ಷನ್ ವಿತ್ ದ ವಾಟರ್. ದ ಸಿಲ್ಕ್ ಥ್ರೆಡ್ಸ್ ಈಸ್ ಟ್ರೀಟೆಡ್ ಇನ್ ಹಾಟ್ ವಾಟರ್, ದಟ್ ಈಸ್ ಅಪ್ ಟು 130-160 degrees Celsius. ಆ ಒಂದು ಹಾಟ್ ವಾಟರಲ್ಲಿ ಏನು ಈ ಸಿಲ್ಕ್ ಥ್ರೆಡ್ಸನ್ನು ಟ್ರೀಟ್ ಮಾಡಬೇಕು. ಸೊ ದ ಸಿಲ್ಕ್ ಥ್ರೆಡ್ಸ್ ಈಸ್ ಟ್ರೀಟೆಡ್ ಇನ್ ಹಾಟ್ ವಾಟರ್ ಫಾರ್ 30 minutes to 4 hours, ವಿಚ್ ಕ್ಯಾನ್ ಕಾಸ್ ದ ಡಿಗಮ್ಮಿಂಗ್ ಆಫ್ ದ ಸೆರಿಸಿನ್. ಇಟ್ ಈಸ್ ಸೇಫರ್ ಪ್ರೊಸೆಸ್ ವಿತ್ ಮಿನಿಮಮ್ ಡಿಗ್ರೇಡೇಷನ್ ಟು ದ ಸಿಲ್ಕ್ ಫೈಬರ್. ಫಸ್ಟ್ ಏನು ಅಂತಂದರೆ ಯಾವ ಥರ ನಾವು ಡಿಗಮ್ಮಿಂಗ್ ಮಾಡ್ತೀವಿ ಅಂತಂದರೆ ವಿತ್ ದ ಹೆಲ್ಪ್ ಆಫ್ ದ ವಾಟರ್. ಯಾವ ಥರ ಅಂದರೆ ಬೈ ಟ್ರೀಟಿಂಗ್ ದ ಸಿಲ್ಕ್ ಥ್ರೆಡ್ಸ್ ವಿತ್ ದ ಹಾಟ್ ವಾಟರ್ ಫಾರ್ ಅಪ್ ಟು ದ ಫೋರ್ ಅವರ್ಸ್. ಫೋರ್ ಅವರ್ಸ್ವರೆಗೂ ಏನು ಅಂತಂದರೆ ಹಾಟ್ ವಾಟರಲ್ಲಿ ಸಿಲ್ಕ್ ಥ್ರೆಡ್ಸನ್ನು ಇಟ್ವಿ ಅಂತಂದರೆ ಅದರಲ್ಲಿ ಪ್ರೆಸೆಂಟ್ ಇರುವಂಥ ಸೆರಿಸಿನ್ ಏನಾಗುತ್ತಂದರೆ ಹೊರಗಡೆ ಹೋಗುತ್ತೆ. ಇನ್ ದಿಸ್ ವೇ ವಿ ಕ್ಯಾನ್ ಮೇಕ್ ದ ಸಿಲ್ಕ್ ಮೋರ್ ಸಾಫ್ಟರ್ ಆ್ಯಂಡ್ ಮೋರ್ ಲಸ್ಟರ್. ದೆನ್ ದ ಟ್ರೀಟ್ಮೆಂಟ್ ವಿತ್ ದ ಅಲ್ಕಲಿ ಆರ್ ಅ ಆ್ಯಸಿಡ್. ಡಿಗಮ್ಮಿಂಗ್ ವಿತ್ ಅಲ್ಕಲಿ ಆರ್ ಆ್ಯಸಿಡ್ ಡಿಪೆಂಡ್ಸ್ ಆನ್ pH, ಟೆಂಪರೇಚರ್, ಟೈಮ್ ಆಫ್ ಟ್ರೀಟ್ಮೆಂಟ್ ಆ್ಯಂಡ್ ನೇಚರ್ ಆಫ್ ದ ರೀಏಜೆಂಟ್ಸ್ ಯೂಸ್ಡ್. ಸೊ ಅಲ್ಕಲಿ ಯೂಸ್ಡ್ ಸೋಡಿಯಂ ಕಾರ್ಬೋನೇಟ್, ಬೈಕಾರ್ಬೋನೇಟ್, ಕಾಸ್ಟಿಕ್ ಸೋಡಾ ಆ್ಯಂಡ್ ಟ್ರೈಸೋಡಿಯಂ ಫಾಸ್ಫೇಟ್. ವಿತ್ ದ ಹೆಲ್ಪ್ ಆಫ್ ಸಮ್ ಆಫ್ ದ ಅಲ್ಕಲಿ ಕೆಮಿಕಲ್ಸ್ ಆರ್ ಅಲ್ಕಲಿ ಕಾಂಪೌಂಡ್ಸ್ ವಿ ಕ್ಯಾನ್ ಡಿಗಮ್ ದ ಸಿಲ್ಕ್ ಥ್ರೆಡ್ಸ್. ದೆನ್ ದೀಸ್ ಟ್ರೀಟಿಂಗ್ ವಿತ್ ದ ಅಲ್ಕಲಿ ಕ್ಯಾನ್ ಬಿ ಡನ್ ಅಪ್ ಟು 30 minutes to 2 hours ಅಟ್ ದ pH ಲೆಸ್ ದನ್ ದ 8.5. ದೆನ್ ಡೈಜೆಷನ್ ವಿತ್ ದ ಎನ್ಝೈಮ್ಸ್. ಎನ್ಝೈಮ್ಸ್ ಆರ್ ಅ ಎನ್ಝೈಮೆಟಿಕ್ ಆ್ಯಕ್ಷನ್ ವಿಲ್ ಮೇಕ್ ದೀಸ್ ಸಿಲ್ಕ್ ಥ್ರೆಡ್ಸ್ ಮೋರ್ ಸಾಫ್ಟರ್ ಆ್ಯಂಡ್ ದ ಮೋರ್ ಲಸ್ಟರ್. ಸೊ ದ ಪ್ರೋಟೋಲೈಟಿಕ್ ಎನ್ಝೈಮ್ಸ್ ಲೈಕ್ ಟ್ರಿಪ್ಸಿನ್ ಆ್ಯಂಡ್ ಪೆಪ್ಸಿನ್ ವಿಲ್ ಬಿ ಯೂಸ್ಡ್ ಇನ್ ದ ಡಿಗಮ್ಮಿಂಗ್ ಪ್ರೊಸೆಸ್. ಸೊ ಅಪ್ ಟು ನೌ ವಿ ಸ್ಟಡಿಡ್ ಅಬೌಟ್ ದ ಕೆಮಿಕಲ್ ಪ್ರೊಸೆಸಿಂಗ್ ಆಫ್ ಅ ರಾ ಸಿಲ್ಕ್. ಸೊ ಏನು ಮಾಡಬೇಕು ಅಂತ ಇಲ್ಲಿವರೆಗೂ ನೋಡಿದ್ರಿ. ಒಂದೇದೇನು ಕುಕುನ್ ಸ್ಟಿಫ್ಲಿಂಗ್ ಮಾಡ್ತೀರಿ, ಆಮೇಲೆ ಮುಂದೆ ರೀಲಿಂಗಾದರೂ ಯೂಸ್ ಮಾಡ್ತೀರಿ, ಅಥವಾ ಕುಕುನ್ಸನ್ನು ಫ್ಯೂಚರ್ ಯೂಸಿಗಾದರೂ ಸ್ಟೋರ್ ಮಾಡ್ತೀರಿ. ಆಮೇಲೆ ಏನು ಮಾಡ್ತೀರಿ, ಸಾಲ್ಟ್ ಮಾಡ್ತೀರಿ. ಸಾಲ್ಟ್ ಮಾಡಾದ್ಮೇಲೆ ಏನು ಮಾಡ್ತೀರಿ, ಕುಕ್ಕಿಂಗ್ ಮಾಡ್ತೀರಿ. ಕುಕ್ಕಿಂಗ್ ಮಾಡಾದ್ಮೇಲೆ ಏನು ಮಾಡ್ತೀರಿ, ಬ್ರಷನ್ನು ಯೂಸ್ ಮಾಡಿಕೊಂಡು ಕುಕ್ಕನ ಮೇಲೆ ಇರುವಂಥ ಫ್ಲಾಸನ್ನು ರಿಮೂವ್ ಮಾಡ್ತೀರಿ. ಆಫ್ಟರ್ ರಿಮೂವಿಂಗ್ ದ ಫ್ಲಾಸ್ ವಿಲ್ ಗೋ ಫಾರ್ ಅ ರೀಲಿಂಗ್. ಸೊ ರೀಲಿಂಗ್ ಏನು ಹೆಂಗೆ ಮಾಡ್ತೀರಿ, ವಿತ್ ದ ಹೆಲ್ಪ್ ಆಫ್ ಸಮ್ ಆಫ್ ದ ಮಷಿನ್ಸ್ ಆರ್ ವಿತ್ ದ ಹೆಲ್ಪ್ ಆಫ್ ದ ಚಕ್ರ ವಿ ವಿಲ್ ಸ್ಟಾರ್ಟ್ ರೀಲಿಂಗ್ ದ ಕುಕ್ಕನ್. ದೆನ್ ರೀಲಿಂಗ್ ಆದಮೇಲೆ ಏನು ಬರುತ್ತೆ ನಮ್ಗೆ, ವಿಲ್ ಗೆಟ್ ಅ ರಾ ಸಿಲ್ಕ್. ಸೊ ದೀಸ್ ರಾ ಸಿಲ್ಕ್ ದೇ ಲ್ಯಾಕ್ ಸಮ್ ಆಫ್ ದ ಕ್ಯಾರೆಕ್ಟರ್ಸ್. ಸೊ ಈ ಒಂದು ರಾ ಸಿಲ್ಕನ್ನು ಏನು ಮಾಡ್ತೀವಿ ಅಂತಂದರೆ ವಿ ವಿಲ್ ಮೇಕ್ ಇಟ್ ಆರ್ ವಿ ವಿಲ್ ಮೇಕ್ ದ ರಾ ಸಿಲ್ಕ್ ವಿತ್ ಆರ್ ವಿಲ್ ರಿಮೂವ್ ದ ಇಂಪ್ಯೂರಿಟೀಸ್ ಪ್ರೆಸೆಂಟ್ ಇನ್ ದ ರಾ ಸಿಲ್ಕ್ ವಿತ್ ಯೂಸಿಂಗ್ ಆರ್ ಟ್ರೀಟಿಂಗ್ ವಿತ್ ಸಮ್ ಆಫ್ ದ ಕೆಮಿಕಲ್ಸ್. ಸೊ ಅಪ್ ಟು ನೌ ವಿ ಸ್ಟಡಿಡ್ ಅಬೌಟ್ ದ ಪ್ರೊಸೆಸಿಂಗ್ ಆಫ್ ದ ಕುಕೂನ್ಸ್. ಸೊ ಐ ವಿಲ್ ಶೋ ಸಮ್ ಒನ್ ಶಾರ್ಟ್ ಕ್ಲಿಪ್ ರಿಗಾರ್ಡಿಂಗ್ ದೀಸ್ ಪ್ರೊಸೆಸಿಂಗ್ ಆಫ್ ದ ಸೊ ಇಲ್ಲೇನು ಮಾಡತ್ತಾರ ಅಂದರೆ ಕುಕ್ಕನ್ನನ್ನು ಕುಕ್ ಮಾಡತ್ತಾರ. ಸೊ ದಿಸ್ ಇಸ್ ದ ಮೆಥಡ್ ಆಫ್ ದ ಕುಕ್ಕಿಂಗ್. ಸೊ ದಿಸ್ ಇಸ್ ಬ್ರಷಿಂಗ್. ಇವಾಗ ಏನಾಯಿತು, ಸಿಲ್ಕ್ ಥ್ರೆಡ್ಸು ಅಪ್ಟೇನ್ ಆದವು. ಅದನ್ನೇನು ಮಾಡ್ತಾರ ಅಂತಂದರೆ ಇದು ಕ್ರೂಸರು,
ಇವಾಗೇನಂದರೆ ಚರಕ ಇದು ಈ ಒಂದು ಮಷಿನ್ನು ವಿತ್ ದ ಹೆಲ್ಪ್ ಆಫ್ ದಿಸ್ ದೆ ವಿಲ್ ರೀಲ್ ದ ಥ್ರೆಡ್ಸ್. ನೋಡು ಈ ಥ್ರೆಡ್ಸನ್ನ ಏನು ಮಾಡ್ತಾರೆ ನೆಕ್ಸ್ಟು ಅಂತಂದರೆ ಕಲರಿಂಗಾಗಿ ಯೂಸ್ ಮಾಡಿಕೊಂಡು ಸಿಲ್ಕ್ ಥ್ರೆಡ್ಸನ್ನು ಸ್ಪನ್ ಮಾಡ್ತಾರೆ, ನೆಕ್ಸ್ಟು ಫ್ಯಾಬ್ರಿಕ್ಸಲ್ಲೆಲ್ಲ ಯೂಸ್ ಮಾಡ್ತಾರೆ. ಇನ್ ದೀಸ್ ವೇ ದ ಸಿಲ್ಕ್ ಥ್ರೆಡ್ಸ್ ವಿಲ್ ಬಿ ರೀಲ್ಡ್. ಸೊ ಇನ್ ದಿಸ್ ಕ್ಲಾಸ್ ವಿ ಸ್ಟಡಿಡ್ ಅಬೌಟ್ ದ ಕುಕೂನ್ ಪ್ರೊಸೆಸಿಂಗ್ ಆ್ಯಂಡ್ ಅ ಸ್ಪಿನ್ನಿಂಗ್ ಆಫ್ ದ ಕುಕೂನ್ಸ್. ಇನ್ ದ ನೆಕ್ಸ್ಟ್ ಕ್ಲಾಸ್ ವಿಲ್ ಸ್ಟಡಿ ಅಬೌಟ್ ದ ಡಿಸೀಸಸ್ ಆಫ್ ದ ಸಿಲ್ಕ್ ವಾರ್ಮ್ಸ್. ಥ್ಯಾಂಕ್ ಯು.